ರೈಟ್ಲಿ ಕನ್ನಡ ನ್ಯೂಸ್ಗೆ ಸ್ವಾಗತ. ದಕ್ಷಿಣ ಭಾರತ ಮುಸ್ಲಿಂ ಧರ್ಮಗುರುಗಳ ಮಹಾಸಮ್ಮೇಳನ ನಡೀತಾ ಇದೆ. ಸೊ ಈ ಸಮ್ಮೇಳನದ ಮುಖ್ಯ ಸಂಚಾಲಕರಾಗಿರುವಂತಹ ಸಿರಾಜ್ ಕುಡ್ಚಿವಾಲೆ ನಮ್ಮ ಜೊತೆಗಿದ್ದಾರೆ. ಬನ್ನಿ, ಯಾವ ರೀತಿ ಏನೇನು ಪ್ಲಾನ್ಸ್ ಇದೆ, ಯಾಕೆ ಈ ಸಮ್ಮೇಳನ ಮಾಡ್ತಾ ಇದ್ದಾರೆ, ಏನು ಕತೆ ಅಂತೇಳಿ ಕೇಳೋಣ. ಸಿರಾಜ್ ಅವರೇ, ಹುಬ್ಬಳ್ಳಿಯಲ್ಲೇ ಸಮ್ಮೇಳನ ಯಾಕೆ ಮಾಡ್ತಾ ಇದ್ದೀರಿ? ಹುಬ್ಬಳ್ಳಿಯಲ್ಲಿ ಸಮ್ಮೇಳನ ಏಕೆ ಮಾಡ್ತಾ ಇದ್ದೀವಿ ಅಂದರೆ, ಯಾಕಂದರೆ ಹುಬ್ಬಳ್ಳಿ ನಗರದ ಹೆಸರು ತುಂಬ ಕೆಟ್ಟಾಗಿದೆ. ಇಡೀ ರಾಜ್ಯದಲ್ಲಿ ಹುಬ್ಬಳ್ಳಿ ಅಂದ ತಕ್ಷಣ ಬೇರೆ ಜಿಲ್ಲೆಯಿಂದ ಜನರು ಬರಲಿಕ್ಕೆ ಇಲ್ಲಿ ಅನಿಸ್ತಾ ಇದ್ದಾರೆ. ಯಾಕಂದರೆ ಛೋಟಾ ಮುಂಬೈ ಅಂತೇಳಿ ಹುಬ್ಬಳ್ಳಿ ಹೆಸರು ತುಂಬ ಕೆಟ್ಟದ್ದು ಮಾಡಿಬಿಟ್ಟಿದ್ದಾರೆ. ಆದರೆ ಈ ಜನರಲ್ಲಿ ಇರುವಂಥ ಒಂದು ಏನು ಭಾವನೆ ಇದೆ, ಅದು ದೂರ ಹೋಗಲಿಕ್ಕೆ ಎಲ್ಲ ಧರ್ಮಗುರುಗಳ, ದಕ್ಷಿಣ ಭಾರತದ ಎಲ್ಲ ಧರ್ಮಗುರುಗಳ ಒಂದು ಮಹಾಸಮ್ಮೇಳನವನ್ನು ಈ ನಗರದಲ್ಲಿ ಮಾಡಿ ರಾಜ್ಯದ ಜನತೆಗೆ ಈ ಹುಬ್ಬಳ್ಳಿ ನಗರದ ಬಗ್ಗೆ ಇರುವಂಥ ಊಹಾಪೋಹೆಗಳಿಗೆ ತೆರೆ ಎಳೆದು ಇಲ್ಲಿ ಎಲ್ಲರೂ ಶಾಂತಿ ದೂತರಾಗಿದ್ದಾರೆ, ಎಲ್ಲರಿಗೂ ಸಹಬಾಳ್ವೆ, ಎಲ್ಲರ ಸಹಪ್ರೀತಿಯಿಂದ ಇದ್ದು ಎಲ್ಲರೂ ಒಟ್ಟಿಗೆಯಾಗಿ ಅಣ್ಣ ತಮ್ಮರಾಗಿ ಬಾಳುತ್ತಾರೆ ಅಂತೇಳಿ ತೋರಿಸಲಿಕ್ಕೆ ಈ ಸಮ್ಮೇಳನದ ಮುಖ್ಯ ಉದ್ದೇಶ ಆಗಿದೆ. ಹುಬ್ಬಳ್ಳಿ ನಗರ ಶಾಂತಿ ನಗರ, ಇಲ್ಲಿ ಎಲ್ಲ ಇರುವರು ಶಾಂತಿ ಪ್ರಿಯರು, ಇಲ್ಲಿರುವಂಥ ಎಲ್ಲ ವ್ಯಾಪಾರಸ್ಥರು ಹಿಂದೂ ಮುಸ್ಲಿಂ ಸಿಖ್ ಇಸಾಯಿ ಎಲ್ಲರೂ ಕೂಡಿ ಅಣ್ಣ ತಮ್ಮರಾಗಿ ಬಾಳ್ತಾ ಇದ್ದಾರೆ ಅಂತೇಳಿ ಎಲ್ಲರಿಗೆ ತಿಳಿಯಲಿ ಅಂತೇಳಿ ಈ ಸಮ್ಮೇಳನದ ಉದ್ದೇಶವಾಗಿದ್ದು, ಇಡೀ ರಾಜ್ಯದ ಜನರಿಗೆ ದೇಶದ ಜನರಿಗೆ ನಾವೆಲ್ಲ ಶಾಂತಿ ದೂತರಾಗಿದ್ದೇವೆ ಅಂತೇಳಿ ಗೊತ್ತಾಗಲಿ ಅಂತೇಳಿ ಈ ಸಮ್ಮೇಳನ ಮಾಡ್ತಾ ಇದ್ದೀವಿ. ಈ ಸಮ್ಮೇಳನದ ಮೂಲಕ ನೀವು ಮುಖ್ಯಮಂತ್ರಿಗಳು ಈ ಸಮ್ಮೇಳನವನ್ನು ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ಏನು ಬೇಡಿಕೆ ಏನಿಡ್ತಾ ಇದ್ದಾರೆ? ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಬೇಡಿಕೆ ನಾವು ಇಟ್ಕೊಳ್ಳೋದೇನಂತ ಹೇಳಿದ್ರೆ, ಮುಸಲ್ಮಾನ್ ಸಮಾಜದಲ್ಲಿ ಅನಕ್ಷರಸ್ಥರು ಭಾಳಿದ್ದಾರೆ. ಇವರ ಸ್ವಂತ ಶಿಕ್ಷಣ ಸಂಸ್ಥೆಗಳು ಹೊಂದಿರೋದಿಲ್ಲ, ಬೇರೆಯವರ ಶಿಕ್ಷಣ ಸಂಸ್ಥೆಗಳ ಮೇಲೆ ನಾವು ನಂಬಿಕೊಂಡು ಶಿಕ್ಷಣವನ್ನು ಮಾಡ್ತಾ ಇದ್ದೀವಿ. ಯಾಕೆಂದರೆ ಈ ಸಮಾಜ ಅತಿ ಕಡು ಬಡವು ಇದ್ದ ಕಾರಣ 5 ಅಥವಾ 6ನೇ ತನಕ ಓದಿದ ಮೇಲೆ ಮಕ್ಕಳಿಗೆಲ್ಲ ಕೆಲಸ ಕಳಿಸ್ತಾ ಇದ್ದಾರೆ. ಆದ್ದರಿಂದ ಈಗ ಬಂದಿರುವ ಸರ್ಕಾರದಲ್ಲಿ ಮುಸ್ಲಿಂ ಸಮಾಜದವರಿಗೆ ಈ ಸಮ್ಮೇಳನದ ಮುಖಾಂತರ ನಾವೆಲ್ಲ ಈಗ ಟೆಕ್ನಿಕಲ್ ವರ್ಲ್ಡ್ ಜಗತ್ತು ನಡೀತಾ ಇದೆ, ಎಲ್ಲ ಶಿಕ್ಷಣಗಳು ಈಗ ಒಂದು ಕಡೆ ಆದರೆ ಇದು ಡಿಫಾರ್ಮಾ ಇದೆ, ಆಮೇಲೆ ಮೆಡಿಸಿನ್ ಫಾರ್ಮಸಿ ಇದೆ, ಹಾಗೂ ಟೆಕ್ನಿಕಲ್ ಜಗದತ್ತ ಏನು ಜನ ಹೋಗ್ತಾ ಇದ್ದಾರೆ. ನಾವು ಈ ಸಮ್ಮೇಳನದ ಮುಖ್ಯ ಉದ್ದೇಶದಿಂದ ಮುಖ್ಯಮಂತ್ರಿಗಳಲ್ಲಿ ಬೇಡಿಕೆ ಇಡುವುದೇನೆಂದರೆ, ನಮ್ಮ ಸಮಾಜಕ್ಕೆ ಒಂದು ತಾವು ಭೂಮಿ ನೀಡಬೇಕು, ಹಾಗೂ ಈ ಪ್ಯಾರಾಮೆಡಿಕಲ್, ಈ ಡಿಫಾರ್ಮಾ, ಈ ಶಾಲೆ ಮಾಡಲಿಕ್ಕೆ ಪರವಾನಗಿ ನೀಡಿ ಮುಂದೆ ಬರುವಂಥ ಎಲ್ಲರೂ ವಿದ್ಯಾವಂತರಾಗಿ ಈ ದೇಶದ ಪ್ರಗತಿಗಾಗಿ, ಈ ದೇಶದ ಶಾಂತಿಗಾಗಿ ನಾವೆಲ್ಲ ಕಂಕಣಬದ್ಧರಾಗಿ ಇಡೀ ಮುಸ್ಲಿಂ ಸಮಾಜ ಈ ಭಾರತ ಸ್ವಾತಂತ್ರ್ಯಕ್ಕಿಂತ ಪೂರ್ವದಲ್ಲಿಯೂ ಈ ಸಮಾಜ ದೇಶಕ್ಕಾಗಿ ಹೋರಾಟ ಮಾಡ್ತಾ ಇದೆ. ಈ ದೇಶದಲ್ಲಿ ಪ್ರೀತಿ ಪ್ರೇಮ ಅನ್ನೋದು ಏನು ತೋರಿಸ್ಕೊಟ್ಟಿದೆ, ಅದೇ ನಾವು ಮುಂದುವರಿಸ್ಕೊಂಡು ಹೋಗಲಿಕ್ಕೆ ಈ ಸಮಾಜದ ಮುಖ್ಯ ಉದ್ದೇಶವಾಗಿದೆ. ಅಂದರೆ ಈಗ ಮದರಸಾಗಳ ಜೊತೆಗೆ ಸಾಮಾನ್ಯ ಶಿಕ್ಷಣ ಕೂಡ ಬೇಕು ಅನ್ನುವಂಥದ್ದು ನಿಮ್ಮ ಆಗ್ರಹ? ಹೌದು, ಯಾಕಂದರೆ ಎಲ್ಲರ ತಲೆಯಲ್ಲಿ ಏನಿದೆ, ಮದರ್ಸಾ ಅಂದರೆ ಅಲ್ಲಿ ಬರೀ ಅರಬಿಕ್ ಓದಿಸ್ತಾರೆ, ಅಲ್ಲಿ ಓದುವಂಥ ಜನರು ಟೆರಿಸ್ಟರ್ ಆಗ್ತಾರೆ, ಹಂಗಾಗ್ತಾರೆ ಅಂತ ಒಂದು ಮೂಢನಂಬಿಕೆ ಇದೆ. ಮದರ್ಸಾ ಅಂದರೆ ಏನು, ನಾವು ಮಠದಲ್ಲಿ ಏನು ನಾವು ಪುರಾಣ ಯಾವ ರೀತಿಯಲ್ಲಿ ಬೋಧನೆ ಮಾಡ್ತೀವಿ, ಮದರ್ಸಾದಲ್ಲಿ ಅದೇ ಕುರಾನ್ ಪಠಣವನ್ನು ಮಾಡ್ತಾರೆ. ಆದರೆ ಅದರ ಒಟ್ಟಿಗೆ ಮದರ್ಸಾಗಳಲ್ಲಿ ಜಿಹಾದ್ ಬಗ್ಗೆ ತರಬೇತಿ ಕೊಡ್ತಾರೆ, ಮದರ್ಸಾಗಳಲ್ಲಿ ಬರೀ ಅದ್ರ ಬಗ್ಗೆ ಒಂದು ಹುಡುಗರಿಗೆ ಬ್ರೈನ್ ವಾಶ್ ಮಾಡ್ತಾರೆ, ಈ ಥರದ ಒಂದು ಇದೆ ಮಾತು, ಇದ್ರ ಬಗ್ಗೆ ಏನು ಹೇಳ್ತಾರೆ? ಈ ಏನು ಈ ಬಗ್ಗೆ ಹೇಳ್ತಾ ಇದ್ದಾರೆ, ಜಿಹಾದ್ ಗಿಹಾದ್ ಅಂದರೆ ಇದೆಲ್ಲ ಸುಳ್ಳು. ನಾನು ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ಯಾಕಂತ ಹೇಳಿದ್ರೆ ಜಿಹಾದ್ ಅಂತ ಹೇಳಿದ್ರೆ ನಮ್ಮ ಸಮಾಜದಲ್ಲಿ ಜಿಹಾದ್ ಅಂದರೆ ದೇಶಕ್ಕಾಗಿ ಪ್ರಾಣ ಕೊಡೋದಕ್ಕೆ ಜಿಹಾದ್ ಅಂತಾರೆ, ವಿನಃ ದೇಶ ವಿರೋಧ ಚಟುವಟಿಕೆ ಮಾಡೋಕ್ಕೆ ಜಿಹಾದ್ ಅನ್ನೋದಿಲ್ಲ. ನಮ್ಮ ಮದರಸಾಗಳಲ್ಲಿ ಯಾರಿಗೂ ಡೌಟ್ ಇದ್ದರೂ ಬಂದು ತಾವು ನೋಡ್ಬೋದು. ಯಾಕಂತ ಹೇಳಿದ್ರೆ ಭಾಳ ಮಂದಿ ನೋಡಿದಾರೆ, ಇದೇ ಯಡಿಯೂರಪ್ಪ ಸಾಹೇಬರು ತಮ್ಮ ಒಂದು ಪಕ್ಷ ಕಟ್ಟಿದಾಗ ಇದೇ ಟಿಪ್ಪು ಸುಲ್ತಾನರದ ಏನು ಒಂದು ಪೇಟ ತೊಟ್ಕೊಂಡು ತಲವಾರು ಹಿಡಿದು ಟಿಪ್ಪು ಸುಲ್ತಾನ ನಡೆದಂಥ ನಾವು ನಡೀತೀವಿ ಅಂಥೇಳಿ ಅವರು ವಿಶ್ವಾಸ ವ್ಯಕ್ತಪಡಿದರು. ಯಾಕಂದರೆ ಅವ್ರಿಗೆ ಟಿಪ್ಪು ಸುಲ್ತಾನ್ ಬಗ್ಗೆ ಅವಾಗ ಅರಿವಾಗಿತ್ತು, ಪಕ್ಷ ಯಾವಾಗ ಮತ್ತೆ ಚೇಂಜ್ ಮಾಡಿದ್ರು ಮತ್ತು ಟಿಪ್ಪು ಸುಲ್ತಾನ್ ವಿರುದ್ಧ ಅದು. ಮುಸಲ್ಮಾನರು ಯಾವಾಗಲೂ ದೇಶದ ವಿರೋಧಿಗಳಲ್ಲ, ಈ ದೇಶದ ಸ್ವತಂತ್ರಕ್ಕಾಗಿ ಪ್ರಾಣ ಕೊಟ್ಟವರಲ್ಲಿ ನಾವು ಸಹ ಸುಮಾರು 60-70% ನಾವು ಅದೀವಿ. ತಾವು ಹೆಸರುಗಳು ಕೇಳಿರ್ಬೋದು, ಖಾನ್ ಅಬ್ದುಲ್ ಗಫಾರ್ ಖಾನ್ ಗಡಿನಾಡ ಗಾಂಧಿ ಅಂತ ಅವ್ರಿಗೆ ಹೆಸರಿಟ್ಟರು ಅನೇಕ. ಆಮೇಲೆ ಕೆ ಅಬ್ದುಲ್ ರೆಹಮಾನ್ ಮಿಲ್ಟ್ರಿಯಲ್ಲಿ ಪಾಕಿಸ್ತಾನ್ ಟ್ಯಾಂಕರ್ ಉಳಿಸಿದವರು ಮುಸಲ್ಮಾನರು. ನಾವು ದೇಶಭಕ್ತರು ಅದೀವಿ, ವಿನಃ ದೇಶದ್ರೋಹಿಗಳು ಅಲ್ಲ, ದೇಶದ್ರೋಹಿ ಆಗೋದಿಲ್ಲ. ನಮ್ಮ ಜೀವ ಯಾವಾಗಲೂ ಭಾರತ ದೇಶಕ್ಕಾಗಿ ಮುಡುಪಾಗಿಟ್ಟಂಥ ಮುಸಲ್ಮಾನರ ಪ್ರಾಣ, ಅದಕ್ಕಾಗಿ ನಾವು ಶಾಂತಿ ಸಂದೇಶ ಸಾರಲಿಕ್ಕೆ ಈ ಮಹಾಸಮ್ಮೇಳನವನ್ನು ಮಾಡ್ತಾ ಇದ್ದೀವಿ. ಇಸ್ಲಾಂ ಅಂದ್ರೇ ಶಾಂತಿ, ಇಸ್ಲಾಂ ಅಂದರೆ ಶಾಂತಿ, ಜಿಹಾದ್ ಗಿಹಾದ್ ಎಲ್ಲ ಸುಳ್ಳು.
ಇದಕ್ಕೆಲ್ಲ ಊಹಾಪೋಹಗಳು. ಇದು ತಮ್ಮ ಪಕ್ಷದ ಒಂದು ತಮ್ಮ ಯಶಸ್ಸಿಗಾಗಿ ತಮ್ಮ ಇಲೆಕ್ಷನ್ಗಾಗಿ ಬೆಳೆಬಿಸಲಿಕ್ಕೆ ಮಾಡ್ತಾರೆ ವಿನ. ಇದು ಯಾವುದೂ ಇಲ್ಲ. ಇಸ್ಲಾಂನಲ್ಲಿ ಯಾವಾಗಲೂ ದೇಶಕ್ಕಾಗಿ ದುಡಿಬೇಕಾಗು, ದೇಶಕ್ಕಾಗಿ ಪ್ರಾಣ ಕೊಡಬೇಕು. ನಾವು ಈ ದೇಶದಲ್ಲಿ ಹುಟ್ಟಿವಿ, ಈ ಮಣ್ಣಿನ ಋಣ ನಾವು ಇದೇ ದೇಶದಲ್ಲಿ ತೀರಿಸಬೇಕು. ನಾವು ಸತ್ರ ನಾಳೆ ನಮ್ಗೆ ಇದೇ ಮಣ್ಣಾಗ ಉಳ್ತಾರೆ, ನಮಗೆಲ್ಲೇ ಬೇರೆ ಕಡೆ ತೊಗೊಂಡು ಹೋಗೋದಿಲ್ಲ. ನಾವು ವಿ ಆರ್ ದ ಇಂಡಿಯನ್ಸ್ 100%. ನಾವು ಇವತ್ತು ಪ್ರಮಾಣ ಮಾಡಿ ನಿಮ್ಮ ಮುಂದೆ ಎಲ್ಲರ ಮುಂದೆ ಹೇಳ್ತೀನಿ, ಈ ಭಾರತ ದೇಶಕ್ಕಾಗಿ ನಮ್ಮ ಸರ್ವಧರ್ಮ ಸಮ್ಮೇಳನ ನಾವು ಎದಕ್ಕೆ ಕರೆದ್ವಿ ಅಂತ ಹೇಳಿದ್ರೆ, ನಾವೆಲ್ಲ ಭಾರತೀಯರು, ನಾವೆಲ್ಲ ದೇಶಪ್ರಿಯರು. ಯಾಕಂದರೆ ಎಲ್ಲ ಧರ್ಮಗುರುಗಳು ಹೊರಗೆ ಬರೋದಿಲ್ಲ ಊರು ಬಿಟ್ಟು. ಫಸ್ಟ್ ಟೈಮ್ ನಮ್ಮ ತಾಜುದ್ದೀನ್ ಪೀರಾ ಖಾದ್ರಿ ಅವರು ಎಲ್ಲ 150 ಅಥವಾ 200 ನಮ್ಮ ದಕ್ಷಿಣ ಭಾರತದ ಮಹಾ ಎಲ್ಲ ಧರ್ಮಗಳು ಮಹಬೂಬಾನಿಯವರ ವಂಶಸ್ಥರಾಗಲಿ ಎಲ್ಲ ವಂಶಸ್ಥಕ್ಕಾಗಿ ತಮ್ಮ ದರ್ಶನ ಮಾಡ್ತಾ ಇದ್ದಾರೆ. ದಯಮಾಡಿ ತಾವು ಬನ್ನಿ, ಇವರ ಮುಖಪರಿಚಯವನ್ನು ನೋಡಿ, ಇವರ ದರ್ಶನ ಪಡೆದು ತಾವೆಲ್ಲರೂ ಭಾಗ್ಯರಾಗಬೇಕಂತೇಳಿ ಈ ಶುಭ ಸಂದರ್ಭದಲ್ಲಿ ನಾನು ಕೇಳಲಿಕ್ಕೆ ಇಚ್ಛಪಡ್ತೇನೆ. ಧನ್ಯವಾದ. ಕೇಳಿದ್ರೆ ನೀವು ಸಿರಾಜ್ ಅಹಮ್ಮದ್ ಕುರ್ಚಿವಾಲೆ ಅವರು ಹೇಳಿರುವಂಥದ್ದು ಮದರ್ಸಾಗಳು ಅಂತಂದರೆ ಅವುಗಳು ಮಠಗಳೇ ಇದ್ದಂಗೆ ಅಂತೇಳಿ. ಸೊ ಅಲ್ಲಿ ಯಾವುದೇ ರೀತಿಯಾಗಿರುವಂತಹ ಜಿಹಾದ್ ಅನ್ನುವಂತಹ ಪದದ ಪರಿಕಲ್ಪನೆಯೇ ಈಗ ರಾಜಕೀಯವಾಗಿ ಅದು ಬೇರೆ ಬೇರೆಯೇ ಆಗ್ತಾ ಇದೆ ಅನ್ನುವಂಥ ಒಂದು ಮಾತನ್ನು ಕೂಡ ಹೇಳಿದರು. ಜಿಹಾದ್ ಅಂತಂದರೆ ದೇಶಕ್ಕಾಗಿ ನಾವು ಪ್ರಾಣ ಬಿಡ್ತೀವಿ, ದೇಶಕ್ಕಾಗಿ ಪ್ರಾಣ ತ್ಯಾಗವನ್ನು ಕೂಡ ಮಾಡ್ತೀವಿ ಅನ್ನುವಂಥದ್ದೇ ನಾವು ಕಲಿಸ್ತೀವಿ, ಬಿಟ್ಟರೆ ನಾವು ಸತ್ರೆ ಇಲ್ಲೇ ಉಳ್ತಾರೆ ನಮಗೆ, ನಮ್ಗೆ ಇಲ್ಲಿಂದ ಬೇರೆ ಎಲ್ಲೂ ಕರ್ಕೊಂಡು ಹೋಗೋದಿಲ್ಲ ಅನ್ನುವಂಥ ಒಂದು ಮಾರ್ಮಿಕವಾಗಿ ಮಾತಾಡಿರುವಂತಹ ಏನು ಸಿರಾಜ್ ಅವರಿದ್ದಾರೆ. ಅದ್ರ ಜೊತೆಗೆ ಈ ಸಮ್ಮೇಳನದ ಬಗ್ಗೆ ಕೂಡ ಅವರು ಹೇಳಿದ್ದಾರೆ. ಸುಮಾರು ಜನ ಧರ್ಮಗುರುಗಳು ಅಂದರೆ ಇಷ್ಟೊಂದು ಧರ್ಮಗಳು ಒಂದೇ ಪ್ಲೇಸ್ನಲ್ಲಿ ಒಂದೇ ಒಂದು ಸ್ಥಳದಲ್ಲಿ ಈ ಸಿಗೋದು ತುಂಬಾ ವಿರಳ ಅಂತಲೇ ಹೇಳ್ಬೋದು. ಆ ಒಂದು ಅವಕಾಶವನ್ನು ಶಾಂತಿಯ ಸಲುವಾಗಿ ಮಾತ್ರ ಹುಬ್ಬಳ್ಳಿಯಲ್ಲಿ ಈ ಒಂದು ಮಹಾಸಮ್ಮೇಳನವನ್ನು, ದಕ್ಷಿಣ ಭಾರತದ ಮಹಾಸಮ್ಮೇಳನವನ್ನು ಹುಬ್ಬಳ್ಳಿಯಲ್ಲೇ ಆಯೋಜನೆ ಮಾಡಿರುವ ಹಿಂದಿನ ಮರ್ಮ ಏನು ಅನ್ನೋದ್ರ ಬಗ್ಗೆ ಕೂಡ ಅವರು ಹೇಳಿದ್ದಾರೆ. ರೈಟ್ ಕ್ಲಿಕ್ ಡಿಜಿಟಲ್ ನೆಟ್ವರ್ಕ್ ಸಮೂಹ ವತಿಯಿಂದ ಅವರ ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಸಿಗಲಿ ಅಂತ ನಾವು ಕೂಡ ಹಾರೈಸ್ತೇವೆ. ಈ ಒಂದು ಚರ್ಚೆ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಥ್ಯಾಂಕ್ ಯು.